ಹಲೋ ಸ್ನೇಹಿತರೇ, ನಮಸ್ಕಾರ ಎಲ್ಲರಿಗೂ. ಸುಸ್ವಾಗತ ನನ್ನ ಚಾನಲ್ಗೆ. ನೋಡ್ತಾ ಇದ್ದೀರಾ ಗಿಡಗಳು ಎಷ್ಟು ಖುಷಿಯಾಗಿದೆ ಅಂತ ನೋಡಿ. ಇವತ್ತು ನಮ್ಮ ಕಡೆ ಮಳೆ ಜಾಸ್ತಿ ಇದೆ, ಚಳಿ ಜಾಸ್ತಿ ಇದೆ, ಗಾಳಿ ಅಂತೂ ತುಂಬ ಇದೆ. ನೋಡ್ತೀರಾ, ನಾವೆಷ್ಟೇ ಗಿಡಕ್ಕೆ ನೀರು ಹಾಕಿದ್ರೇನು, ಪ್ರಕೃತಿಯಿಂದ ಬರುವಂಥ ನೇಚರಾಗೆ ಮಳೆ ಬಂದಾಗ ಅದು ಗಿಡಗಳನ್ನ ನೋಡೋದಕ್ಕೆ ಒಂದು ಖುಷಿಯಾಗುತ್ತಲ್ಲ. ಬನ್ನಿ ಹೋಗೋಣ. ಇವತ್ತು ಮಳೆ ಜಾಸ್ತಿ ಇದೆ ಮತ್ತು ಸ್ವಲ್ಪ ಲೇಟಾಗಿರೋದ್ರಿಂದ ರೈತರು ಮಾರ್ಕೆಟ್ಗೆ ಹೋಗ್ತಾ ಇಲ್ಲ, ಬೇರೆ ಕಡೆ ಹೋಗ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿದೆ ನಾನು ಎಲ್ಲಿ ಹೋಗ್ತೀನಿ, ತರಕಾರಿಗಳು ಏನ ಸಾಮಾನು ತೊಗೊಳೋದಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗೋದಕ್ಕೆ ನನಗೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಇವತ್ತು ನೋಡ್ತಾ ಇದ್ದೀರಾ ಈ ಅಂಗಡಿ, ಇದು ಬಂದು ಟರ್ಕಿಶ್ ಶಾಪ್ ಅಂತ ಹೇಳಿ. ಇಲ್ಲಿ ಒಂದು ಏರಿಯಾಗಳಲ್ಲಿ ಇಟ್ಟಿರ್ತಾರೆ ಈ ಥರ ಟರ್ಕಿಶ್ ಶಾಪ್ ಅಂತ. ಇವ್ರಗಳ ಹತ್ರ ಅಂತೂ ಸೊಪ್ಪುಗಳು ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಾ ಕೊತ್ತಂಬರಿ ನೋಡಿ ಎಷ್ಟು ಚೆನ್ನಾಗಿರುತ್ತಂತ. ಹಾಗೆ ಬೇಸಿಗೆನಲ್ಲಂತೂ ಕಲಂಗ್ರಿ ಹಣ್ಣು ಇವ್ರ ಹತ್ರ, ಮತ್ತು ಪಾಲಕ್ಕು, ಸಬ್ಬಕ್ಕಿ ಈ ಥರದ್ದೆಲ್ಲ ಚೆನ್ನಾಗಿ ಸಿಗುತ್ತೆ. ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ನನಗೆ ಅಲ್ಲಲ್ಲಿ ಅಂಗಡಿಗಳಿದೆ, ಮಾಮೂಲಿ ತರಕಾರಿಗಳು ಬೇಕಂದರೆ ರೈತರ ಮಾರ್ಕೆಟು ಈ ಥರ. ಅದರಲ್ಲಿ ಇವತ್ತು ಇದೊಂದು ಅಂಗಡಿ ಕರ್ಕೊಂಬಂದಿದ್ದೀನಿ. ಅಂದರೆ ಇಲ್ಲಿ ಸವಿತಾ ಕಳ್ಳಿ, ಯಾಕಂದರೆ ಅಪರೂಪಕ್ಕೆ ನನಗೆ ಒಂದೊಂದು ಸಲ ಇಲ್ಲಿ ಸಿಗುವಂಥ ಟರ್ಕಿಶ್ ಅವ್ರ ಬ್ರೆಡ್ ತಿನ್ನಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ. ಯಾವಾಗ ತುಂಬ ಅಪರೂಪದಲ್ಲಿ ಮನಸ್ಸಾಗುತ್ತೆ ಆವಾಗ ಈ ಕಡೆ ಬರ್ತಾ ಇರ್ತೀನಿ. ಅದು ಯಾವ ಬ್ರೆಡ್ಡು ಏನು ಹೇಗಿರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಇರಿ ನೋಡಿ, ಹಾಗೇ ಒಂದ್ಸಲ ಸುತ್ತವಾಗಿ ನೋಡಿ, ರೌಂಡಾಗಿ ನೋಡಿ, ಹೀಗಿರುತ್ತೆ ಇಲ್ಲೆಲ್ಲ. ಮತ್ತು ಈ ಮೆಣಸಿನ್ಕಾಯಿ ಬಜ್ಜಿ ಅಂತ ಹೇಳ್ತೀವಲ್ಲ, ಮೆಣಸಿನ್ಕಾಯಿ ಬಜ್ಜಿ ಹಾಕೋದಕ್ಕೆ ಅದೆಲ್ಲ ಇಲ್ಲಿ ತುಂಬ ಇವ್ರ ಹತ್ರ ಸಿಗುತ್ತೆ. ನೋಡಿದ್ರೆ ಕಲಂಗ್ರಿ ಹಣ್ಣು ಕಣ್ಣು ಕುಕ್ಕೋ ಥರ ಇಲ್ಲ. ನೋಡ್ತಾ ಇದ್ದೀನಿ ಯಾವ್ದು ತಗೊಳೋದು, ಯಾವ್ದು ಬಿಡೋದು, ಏನು ಅಂತ. ಒಂದು ಸಾಕು ಅನ್ಕೋತೀನಿ, ಇಲ್ಲ ಬಟ್ ಇನ್ನೊಂದು ಬೇಕು, ನೋಡೋಣ ಇವತ್ತು ನಾಳೆಗೆ. ಇವತ್ತು ಆ್ಯಕ್ಚುಲಿ 3 ದಿವಸಕ್ಕಾಗೋಷ್ಟು ಅಥವಾ 2 ದಿವಸಕ್ಕಾಗೋಷ್ಟು ತರಕಾರಿಗಳನ್ನ ಇವತ್ತು ತೊಗೊಂಬಿಡ್ತೀನಿ. ಆ್ಯಕ್ಚುಲಿ ಲೇಟಾಗಿ ಆಗಿದೆ. ನೋಡ್ತಾ ಇದ್ದೀರಾ ಮುಖದಲ್ಲಿ ಏನು ಆನಂದ ನೋಡಿ, ಖುಷಿ. ಕಲಂಗ್ರಿ ಹಣ್ಣು ತೊಗೊಂಡಿದ್ದೀನಿ, ಆದರೆ ಯಾಕೋ ಮನ್ಸು ಕೇಳಿಲ್ಲ, ಇನ್ನೊಂದು ಬೇಕು ಅನಿಸ್ತು ಅದಕ್ಕೆ ತೊಗೊಂಡಿದ್ದೀನಿ. ನೋಡಿದ್ರೆ ಕುಂಬಳಕಾಯಿ, ಆಮೇಲೆ ನೋಡಿ ಈ ಕಡೆ ಎಲ್ಲ ನೋಡ್ಬೋದು ನೀವು ನೋಡಿ, ಆಲೂಗೆಡ್ಡೆ. ಓ ಇವ್ರದ್ದೆಲ್ಲ ಪಾಪ ಚಲ್ಲೋಯ್ತು, ಆಲೂಗಡ್ಡೆ ಎಲ್ಲ ಬಿದ್ದೋಯ್ತು. ಬನ್ನಿ ಮುಂದಕ್ಕೆ ಹೋಗೋಣ. ಹಾಗೆ ಇಲ್ಲಿ ನೋಡಿ ಈ ಸೆಕ್ಷನ್ ಇದೆಲ್ಲ, ಇದರಲ್ಲಿ ನಮ್ಮ ಇಂಡಿಯಾಗೆ ಇಂಡಿಯಾದಲ್ಲಿ ನಮ್ಗೆ ಏನು ಸಿಗುತ್ತಲ್ಲ ಅದೂ ಸಿಗುತ್ತೆ ಇಲ್ಲಿ. ಇವರು ಅದನ್ನು ಇಟ್ಟಿರ್ತಾರೆ, ತೊಗರಿಬೇಳೆ, ಕಳ್ಳೆಬೇಳೆ, ಕಳ್ಳೆಕಾಳು, ಮತ್ತು ಹೆಸರುಬೇಳೆ ಈ ಥರ ಐಟಮ್ಸ್ಗಳು ಇಟ್ಟಿರ್ತಾರೆ ಕೆಲವೊಮ್ಮೆ. ಆಮೇಲೆ ಗರಂ ಮಸಾಲ ಈ ಥರದ್ದು ಇರುತ್ತೆ ಇದರ ಮಿಕ್ಸ್. ಅಂದರೆ ಜಾಸ್ತಿ ಇವ್ರದ್ದು ನೋಡಿದ್ರೆ ಹುಣ್ಸೆಹಣ್ಣು ನೋಡಿ, ಅಂದರೆ ನಾನು ಸ್ವಲ್ಪ ಬೇರೆ ಕಡೆಯಿಂದ ತೊಗೊಂಬಂದ್ಬಿಟ್ಟಿದ್ದೀನಿ, ಬಟ್ ಇವ್ರ ಹತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಹುಣಸೆಹಣ್ಣು ನೋಡಿ ಈ ಥರ. ಅಂದರೆ ಇವ್ರ ಹತ್ರ ಜಾಸ್ತಿ ಇದನ್ನು ಒಂದು ರ್ಯಾಕಲ್ಲಿ ಇಟ್ಟಿರ್ತಾರೆ, ಅಂದರೆ ಇಂಡಿಯಾಗೆ ಬೇಕಾಗಿರುವಂಥ ವಸ್ತುಗಳು ಇಟ್ಟಿರ್ತಾರೆ. ಆದರೆ ಇವ್ರದ್ದು ಮೇಯ್ನಾಗಿ ಟರ್ಕಿಶ್ ಅವ್ರದ್ದು, ಅವರಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ವಸ್ತುಗಳು ಇಟ್ಟಿರ್ತಾರೆ. ಪಾತ್ರೆಯಿಂದ ಹಿಡಿದು ಕಸ ಗುಡಿಸೋ ಪರ್ಕೆ ಸದಾ ಇಟ್ಟಿರ್ತಾರೆ ಇವ್ರ ಹತ್ರ. ಅದೊಂದು ಖುಷಿ ಮಾತು ಇಲ್ಲಿ. ಇಲ್ಲಿ ಬಂದಾಗೆಲ್ಲ ನೋಡಿ ನಾನು ಹೋಗಲ್ಲ ಅಂತಂದ್ರೂ ಮನ್ಸು ಕರಿತಾ ಇರುತ್ತೆ, ಸವಿತಾ ಲೆಫ್ಟಿಗೆ ಬಾ ಅಂತ ಕರಿತಾ ಇರುತ್ತೆ. ಎಲ್ಲರಿಗೂ ಹೀಗೆ ಇರುತ್ತಾ? ಏನಾದ್ರೂ ಆಗಲಿ ಪಾತ್ರೆಗಳು ನೋಡಿಬಿಟ್ರೆ ಅಂತೂ ಅಷ್ಟು ಅಚ್ಚುಮೆಚ್ಚು ಖುಷಿಯಾಗುತ್ತೆ. ಇರಿ ತೋರಿಸ್ತೀನಿ ನಿಮಗೆ ನೋಡಿ ಹೇಗಿರುತ್ತಂತ. ಅಂದರೆ ತುಂಬ ಟ್ರೆಡಿಷ್ನಲ್ ಆಗಿರುವಂಥದ್ದೆಲ್ಲ ಇಲ್ಲಿ ಇಟ್ಟಿರ್ತಾರೆ. ನೋಡ್ತಾ ಇದ್ದೀರಾ ಖುಷಿ. ಸವಿತಾ ನೋ ನೋ, ಬರೀ ನಮಸ್ಕಾರ ಮಾಡ್ಕೊಂಬಂದ್ಬಿಡು, ಏನು ತೊಗೊಂಬೇಡ. ನನ್ನ ಮನ್ಸು ಹತ್ರ ಹೇಳ್ತಾ ಇದ್ದೆ, ಮನ್ಸಾಗೆ ಹೇಳ್ತಾ ಇಲ್ಲ, ಮನ್ಸು ತಗೋ ಅಂತ ಇದೆ, ಆದರೆ ಬುದ್ಧಿ ಮಾತ್ರ ಹೇಳ್ತಾ ಇದೆ ಬೇಡ ಬೇಡ ವಾಪಸ್ ಬಾ ಅಂತ ಹೇಳಿ. ಓಕೆ ಬನ್ನಿ, ನೋಡಿದಾಯಿತು, ಸ್ವಲ್ಪ ಸಮಾಧಾನ ಆಯಿತು ಪಾತ್ರೆಗಳನ್ನ ಮುಟ್ಟಿ. ಇವಾಗ ನೋಡಿ ಇದೇ ಬ್ರೆಡ್ಡು, ಹೌದು ಇದು ಟರ್ಕಿಶ್ ಅವ್ರದ್ದು ಬ್ರೆಡ್. ಇದು ಇವ್ರ ಹತ್ರ 5-6 ಥರದ್ದು ಇಟ್ಟಿರ್ತಾರೆ. ಒಂದು ಬಂದು ರಾಗಿ ಹಸಿಟ್ಟಿಂದ ಮಾಡಿರೋದು, ಗೋಧಿ ಹಸಿಟ್ಟು, ಮೈದಾ ಹಸಿಟ್ಟು, ಈ ರೀತಿಯಲ್ಲಿ 5-6 ಇದರಿಂದ ಮಾಡಿರುವಂಥದ್ದೆಲ್ಲ ಇಲ್ಲಿ ಇರುತ್ತೆ. ಹಾಗೆ ಮತ್ತು ಫ್ರೆಶ್ಶಾಗಿ ಸಿಗುತ್ತೆ 2 ಅವರ್ಗೆ 3 ಅವರ್ಗೆ ಒಂದೊಂದು ಸಲ ನೋಡಿ. ಇವಾಗ ಅಲ್ಲಿ ಖಾಲಿ ಆಗಿದೆ, ಇನ್ನು ಸ್ವಲ್ಪ ಹೊತ್ತು ಮತ್ತೆ ಬಿಸಿ ಮಾಡಿ ಬ್ರೆಡ್ನ ತೊಗೊಂಬಂದು ಅಲ್ಲಿ ಹಾಕ್ತಾ ಇರ್ತಾರೆ. ತುಂಬ ಫ್ರೆಶ್ ಆಗಿರುತ್ತೆ, ಟೇಸ್ಟಿ ಆಗಿರುತ್ತೆ, ತುಂಬ ಅಪರೂಪಕ್ಕೆ ತಿನ್ನೋದು. ಅದರಲ್ಲೂ ನೋಡಿ ನೋಡ್ತಾ ಇದ್ದೀರಾ ನೀವು ಇಲ್ಲೆಲ್ಲ ನೋಡಿ, ಗೋಧಿ ಹಸಿಟ್ಟದು, ಮೈದಾ ಹಸಿಟ್ಟದು, ಎಲ್ಲ ಥರದ್ದು ಇರುತ್ತೆ. ಆಯ್ಕೆ ಬಂದು ನಮ್ದು ಇರುತ್ತೆ, ನಮ್ಗೆ ಯಾವ್ದು ಬೇಕೋ ಅದನ್ನು ಆಯ್ಕೆ ಮಾಡ್ಕೊಬೋದು. ನನ್ನ ಆಯ್ಕೆ ಯಾವಾಗಲೂ ನಿಮಗೆ ಗೊತ್ತಿದೆ,
ರಾಗಿ ಹಸಿಟ್ಟಿಂದ ಮಾಡಿರುವಂಥ ಆಯ್ಕೆ ಇರುತ್ತೆ. ಅಪರೂಪಕ್ಕೆ ತಿಂದ್ರೂ ಅದರಲ್ಲೂ ಸ್ವಲ್ಪ ಆರೋಗ್ಯವಾಗಿರೋದು ನೋಡಿ ತಿನ್ನೋದು ನೋಡಿ, ಇವಾಗ ನಿಮ್ಗೆ ತೋರಿಸ್ತೀನಿ. ತಿನ್ನಬೇಕಾದ್ರೆ ಹೇಗಿರುತ್ತೆ ಗೊತ್ತಾ? ಇದು ರಾಗಿ ಹಸಿಟ್ಟಿಂದ ಮಾಡಿರೋದ್ರಿಂದ ತುಂಬ ಸಾಫ್ಟಾಗೆಲ್ಲ ಇರಲ್ಲ. ಇದು ನೋಡಿ ತೋರಿಸ್ತೀನಿ, ನಾನು ಎಷ್ಟು ಉದ್ದ ಇದ್ದೀನಿ ಅದರಲ್ಲಿ ಅರ್ಧ ಭಾಗ ಬರುತ್ತೆ ಅನಿಸುತ್ತೆ. ನೋಡಿ, ನೋಡ್ತಾ ಇದ್ದೀರಾ? ಇದರಲ್ಲಿ ಸ್ಪೆಷಲ್ಲಿ ಇನ್ನೊಂದು, ಇವಾಗ ಬ್ರೆಡ್ ತೊಗೊಂಡಿದ್ದಾಯಿತು ನೋಡಿ, ಸ್ಟವ್ ನೋಡ್ತಾ ಇದ್ದೀರಾ? ನನ್ನನ್ನು ತುಂಬ ಜನ ಕಮೆಂಟ್ಸಲ್ಲಿ ಕೇಳ್ತೀರಾ, ಈ ಗ್ಯಾಸ್ ಸ್ಟವ್ಗೆ ಕನೆಕ್ಷನ್ ಹೇಗೆ ಕೊಡ್ತೀರಾ, ಮತ್ತು ಗ್ಯಾಸ್ ಹೇಗೆ ಫಿಟ್ ಮಾಡ್ತೀರಾ ಅಂತ. ಮತ್ತು ಮನಸ್ಸಲ್ಲಿ ಸ್ವಲ್ಪ ಬೇಜಾರಾಗ್ತಾ ಇದೆ, ನನ್ನ ಮನೇಲಿ ಇರೋದು ಕಪ್ ಸ್ಟವು, ಬಟ್ ಏನು ಚೆನ್ನಾಗಿದೆ ಅಂತ ನೋಡಿ. ಈ ಥರ ಓಪನ್ ಮಾಡಿದ್ರೆ ಇಲ್ಲಿಗಿರುತ್ತೆ, ನಮಗೆ ಪಕ್ಕದಲ್ಲೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ಗ್ಯಾಸ್ಗಳನ್ನ ಮಾರ್ತಾ ಇರ್ತಾರೆ. ಒಂದು ಪಾಕೆಟಲ್ಲಿ 3-4 ಬರುತ್ತೆ, ಅದನ್ನು ಅದರೊಳಗಡೆ ಹಾಕಿ ಫಿಕ್ಸ್ ಮಾಡಿ ಜಸ್ಟ್ ಆನ್ ಮತ್ತು ಆಫ್ ಮಾಡೋದು. ಇದರಲ್ಲಿ ಸ್ವಲ್ಪ ಸ್ಲೋ ಆ ಥರ ಏನೂ ಇರೋದಿಲ್ಲ, ಬಟ್ ಆಪ್ಷನ್ ಕೊಟ್ಟಿರ್ತಾರೆ, ಆದರೆ ಅದು ವರ್ಕ್ ಆಗಲ್ಲ. ಈ ಥರ ಗ್ಯಾಸ್ ನೋಡ್ತಾ ಇದ್ದೀರಲ್ಲ, ಚಿಕ್ಕ ಚಿಕ್ಕದಾಗಿ ಯಾವುದೇ ರೀತಿಯಾದ ವೈಯರ್ ಆಗಲಿ ಇನ್ನೊಂದಾಗಲಿ ಏನೂ ಇರಲ್ಲ. ಆದರೆ ಕೆಲವೊಮ್ಮೆ ಮಾತ್ರ ತುಂಬ ಹುಷಾರಾಗಿರಬೇಕು. ಕೆಲವೊಮ್ಮೆ ಇದು ಅತಿ ಜಾಸ್ತಿ ಹೀಟ್ ಆದರೆ, ಜಾಸ್ತಿ ಹೊತ್ತು ಮಾಡ್ತಾ ಇದ್ದರೆ ಸ್ವಲ್ಪ ಇದು, ಬಟ್ ತುಂಬ ಕೇರ್ಫುಲ್ಲಾಗಿ ನೋಡಬೇಕು. ನೋಡಿ, ಇದೇ ಗ್ಯಾಸ್ ಸ್ಟವು ನಮ್ಮ ಮನೇಲಿ, ಆದರೆ ಕಲರ್ ಬೇರೆ ಇದೆ. ಇವಾಗ ಹಣ ಕೊಡದೇ ಇದ್ದರೆ ಹೇಗೆ, ಬಿಲ್ ಕೊಟ್ಬಿಟ್ಟು ಹೋಗೋಣ. ಮತ್ತು ಇವತ್ತು ಮಾರ್ಕೆಟ್ಗೆ ಹೋಗದೆ ಇರೋದ್ರಿಂದ 2-3 ಅಂಗಡಿಗೆ ಹೋಗ್ಬೇಕು ಇವತ್ತು, ಅಲ್ಲೂ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ ಜೊತೆನಲ್ಲಿ. ನೋಡಿದ್ರ 2 ತೊಗೊಂಬಿಟ್ಟಿದ್ದೀನಿ ಕಲಂಗಡಿ ಹಣ್ಣು. ಎಷ್ಟು ಹೊಟ್ಟೆ ಹಸಿತಾ ಇದೆ ಇವತ್ತು ನನಗೆ ಅಂದರೆ, ಈ ಬ್ರೆಡ್ಡಿಗೆ ನೆನ್ನೆಯಿಂದನೇ ಆಲೋಚನೆ ಮಾಡ್ತಾ ಇದೆ. ಓಕೆ, ಇದಕ್ಕೆ ಇದರಲ್ಲಿ ಸ್ಪೆಷಲ್ಲಿ ಒಂದು ಗೊಜ್ಜು ಥರ ಮಾಡ್ಕೊಂಡು ತಿಂತೀನಿ, ನನಗೆ ಅಚ್ಚು ಮೆಚ್ಚೋದು. ಮನೆಗೆ ಹೋದಾಮಲೆ ನಿಮಗೆ ತೋರಿಸ್ತೀನಿ ರೀ. ಫಸ್ಟು ಬಿಲ್ ಮಾಡೋಣ ಬನ್ನಿ. ಇವಾಗ ಮತ್ತೆ ಇನ್ನೊಂದು ಚೈನೀಸ್ ಶಾಪ್ ಅಂದರೆ ಏನ್ಷಿಯಂಟ್ ಶಾಪಿಗೆ ಬಂದಿದ್ದೀನಿ ಇವತ್ತು. ನನ್ನ ಪುಣ್ಯ ಅಂತ ಹೇಳೋದು ಬೇಜಾರು ಪಟ್ಕೊಳೋದು ಗೊತ್ತಿಲ್ಲ. ಮನೆಯಲ್ಲಿರೋದೆಲ್ಲ ಖಾಲಿ ಮಾಡಬೇಕು, ನಿಮ್ಗೆ ಹೇಳಿದ್ದೀನಲ್ವಾ ಏನು ವಿಷಯ ಅಂತ. ಇವಾಗ ನೋಡಿ, ದಂಟಿನ ಸೊಪ್ಪು ತುಂಬ ಅಪರೂಪಕ್ಕೆ ಸಿಗೋದು, ಮನಸ್ಸು ಮಾತ್ರ ಕೇಳ್ತಾನೆ ಇಲ್ಲ, ಸವಿತಾ ತಗೋ ತಗೋ ಅಂತ ಹೇಳ್ತಾ ಇದೆ. ನೋಡ್ತಾ ಇದ್ದೀರಾ ದಂಟಿನ ಸೊಪ್ಪು, ಹಾಗೇ ತುಂಬಾ ರುಚಿಯಾಗಿರುತ್ತೆ. ಅಪರೂಪ ಅಂದರೆ ತಿಂಗಳಿಗೆ ಒಂದ್ಸಲ ಈ ಥರ ಸಿಗುತ್ತೆ, ಇದು ರೆಗ್ಯುಲರಾಗೆಲ್ಲ ಸಿಗಲ್ಲ. ಈ ವಿಷಯದಲ್ಲಿ ತುಂಬ ಕೇರ್ಫುಲ್ ಆಗಿರಬೇಕು. ಯಾವಾಗ್ಲೂ ಶನಿವಾರ ಹೊತ್ತು ಅಥವಾ ಬುಧವಾರ ಶುಕ್ರವಾರ ಹೊತ್ತು ಬಂದಿರುವಂಥ ಸ್ಟಾಕ್ನ ಹಾಕ್ತಾರೆ, ಆದರೆ 1-5 ಅವರ್ಗೆಲ್ಲ ಖಾಲಿ ಆಗಿಬಿಡುತ್ತೆ. ಆದರೆ ನನಗೆ ಗೊತ್ತಿರುತ್ತೆ, ಇವಾಗ ಅಭ್ಯಾಸ ಆಗಿದೆ ನನಗೆ, ಅದರಿಂದಲೇ ಕರೆಕ್ಟ್ ಟೈಮ್ ಬಂದುಬಿಡ್ತೀನಿ. ನೋಡಿ, ನೋಡ್ತಾ ಇದ್ದೀರಾ ದಂಟಿನ ಸೊಪ್ಪನ್ನ ತಗೋತಾ ಇದ್ದೀನಿ, ಬಟ್ ಇದು ಬೇಕಾಗಿಲ್ಲ ನನಗೆ. ಆದರೆ ಸೊಪ್ಪು ವಿಷಯ ಬಂದಾಗ ಎಷ್ಟೇ ಏನೇ ತೊಗೊಂಡಿದ್ರೇನು ತೊಗೊಂಬಿಡ್ತೀನಿ, ಯಾಕಂದರೆ ಪಲ್ಯ ಮಾಡ್ಕೊಂಡು ತಿನ್ನೋದಕ್ಕೆ. ನೋಡ್ತಾ ಇದ್ದೀರಾ ಬಾಯಿ ಬಚ್ಚಲೆ ಸೊಪ್ಪು, ಇದಂತೂ ತುಂಬಾ ಒಳ್ಳೆಯದು ಬಾಯಿ ಬಚ್ಚಲೆ ಸೊಪ್ಪು. ಆದರೆ ತುಂಬ ಸೊಪ್ಪುಗಳು ಜಾಸ್ತಿ ಆಗಿದೆ, ಯಾಕಂದರೆ ಇಂಡಿಯನ್ ಶಾಪಲ್ಲೂ ಇದು ಮೆಂತ್ಯ ಸೊಪ್ಪು ಬಂದಿದೆ, ಅದು ತೊಗೊಬೇಕು. ಅದರಿಂದಲೇ ಬಾಯಿ ಬಚ್ಚಲೆ ಸೊಪ್ಪನ್ನ ಅಲ್ಲೇ ಹಾಕಿಬಿಟ್ಟೆ, ಬರೀ ದಂಟಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ನೋಡ್ಬೋದು ನೀವು ಮೆಣಸಿನ್ಕಾಯಿ ಈ ಥರದ್ದು ನೋಡಿ, ಹುಣಸೆಹಣ್ಣು, ಕುಂಬಳಕಾಯಿ ಈ ಥರದ ಪ್ರತಿಯೊಂದು ಇಟ್ಟಿರ್ತಾರೆ. ಇವಾಗ ನಮಗೆ ಇದು ಎಲೆ ಬೇಕು, ವಿಲೇದೆಲೆ ನಿಮ್ಗೆ ಗೊತ್ತಿದೆ, ಕಳ್ಸಕ್ಕೆ ಇಡೋದಕ್ಕೂ ಬೇಕು, ಮತ್ತು ನಾನು ಎಲೆ ಅಡಿಕೆ ಸೇವನೆ ಮಾಡ್ತೀನಂತನೂ ನಿಮ್ಗೆ ಹೇಳಿದ್ದೀನಿ. ಆದರೆ ಸುಣ್ಣ ಇಂದಲ್ಲ, ಬರೀ ಎಲೆ ಅಡಿಕೆ. ಅದಕ್ಕೆ ನೋಡಿ ಎಲ್ಲ ಖಾಲಿ ಆಗಿದೆ, ಜಸ್ಟ್ 2 ನೋಡಿ, ಒಂದು ಪಾಕೆಟ್ ತೊಗೋತಾ ಇದ್ದೀನಿ. ಮತ್ತು ಕರ್ವೇನ ಸೊಪ್ಪು ಬೇಕು, 3 ಆಗಿದೆ ಎಲ್ಲೂ ಕರ್ವೇನ ಸೊಪ್ಪೇ ಸಿಗ್ತಾ ಇರಲಿಲ್ಲ ನಮಗೆ. ನೋಡೋಣ ಇವತ್ತು ಇದೆ ಅನ್ಕೋತೀನಿ. ಈ ಕಡೆ ಎಲ್ಲ ಬರಬೇಕಾಗುತ್ತಲ್ಲ, ಅದಕ್ಕೇ ನಾನು ಇವತ್ತು ರೈತರ ಮಾರ್ಕೆಟ್ಗೆ ಹೋಗಿಲ್ಲ. ಮತ್ತು ಹಾಗೆ ಲೇಟು ಆಯಿತು ಸ್ವಲ್ಪ, ಲೇಟ್ ಆದ ಮೇಲೆ ಅಲ್ಲೆಲ್ಲ ಸ್ವಲ್ಪ ಹೋಗ್ತಾ ಎಲ್ಲ ಖಾಲಿ ಆಗಿಬಿಡುತ್ತೆ ಸಾಮಾನುಗಳು. ನೋಡ್ತಾ ಇದ್ದೀರಾ ನೋಡಿ, ಸಿ ಗೆಣಸು, ಮರ ಗೆಣಸು. ಓಕೆ, ಅದು ಮುಗೀತು. ಇದು ಇಂಡಿಯನ್ ಶಾಪಿಗೆ ಬಂದಿದ್ದೀನಿ ಇವತ್ತು. ಕಡಲೆಕಾಯಿ, ಹಸಿ ಕಡಲೆಕಾಯಿ ತೊಗೋತಾ ಇದ್ದೀನಿ. ಆದರೆ ನಿಮ್ಮ ಥರ ನಿಮಗೆ ಸಿಗುತ್ತೆ ನೋಡಿ, ಫ್ರೆಶಾಗೆ ಆ ಥರ ಎಲ್ಲ ಇರೋದಿಲ್ಲ, ಸ್ವಲ್ಪ ಡ್ರೈ ಆಗೇ ಇರುತ್ತೆ. ಆದ್ರೂ ಹಸಿ ಕಳೆ ಬೀಜ ಇದು. ನೋಡಿದ್ರೆ ಇನ್ನೊಂದು ಶಾಪಿಗೆ ಬಂದೆ, ಮೆಂತ್ಯ ಸೊಪ್ಪು. ನೋಡ್ತಾ ಇದ್ದೀರಾ ಈ ಥರ ಕ್ರೇಜಿ ಆಗ್ತೀನಿ ಕೆಲವೊಮ್ಮೆ. ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ, ಬಿಟ್ಟಿಲ್ಲ, 2 ತೊಗೊಂಡಿದ್ದೀನಿ. ಏನು ಮಾಡ್ತೀನೋ ಸಮಯನೇ ಇಲ್ಲ, ಟೈಮೇ ಇಲ್ಲ, ಆದ್ರೂ ತೊಗೊಂಡಿದ್ದೀನಿ. ಇನ್ನೊಂದು ಕಡೆ ಬಂದಿದ್ದೀನಿ, ಯಾಕಂದರೆ ಸೊಪ್ಪುಗಳು ಹೆಚ್ಚಿಗೆ ತೊಗೊಂಡಿದ್ದೀನಿ. 2 ಆಗುವಷ್ಟು ಸೊಪ್ಪುಗಳಿದೆ, ಮೆಂತ್ಯ ಸೊಪ್ಪು, ದಂಟಿನ ಸೊಪ್ಪಿದೆ. ಮತ್ತು ಇವತ್ತು ಮಧ್ಯಾಹ್ನ ಹೋಗಿದ ತಕ್ಷಣ ಸ್ಪೆಷಲ್ಲಾಗಿರುವಂಥ ಬ್ರೆಡ್ಡಿಗೆ ಒಂದು ಗೊಜ್ಜು ಮಾಡ್ಕೊಂಡು ತಿನ್ನಬೇಕು, ಅದು ಇದೆ. ಅದಕ್ಕೇ ಸಲಾಡ್ಗೆ ನೋಡಿದಿರಲ್ಲ, ನಮ್ಮ ಮನೆಯಿಂದ ಇತ್ತಲಿಂದೆ ಸಲಾಡ್ ಲೀವ್ಸ್ ಗಿಡನೂ ಇದೆ, ಸೊ ಅದಕ್ಕೆ ಇವತ್ತೇನು ತೊಗೋತಾ ಇಲ್ಲ. ಸೌತೆಕಾಯಿ, ಬೆಲ್ ಪೇಪರ್ ತೊಗೊಂಡಿದ್ದೀನಿ. ಮತ್ತೆ ಇದು ತೊಗೊಂಬಿಡೋಣ, ಇದಿಲ್ಲ ಅಂದರೆ ಹೆಂಗೆ, ಇದು ತುಂಬಾ ಅಗತ್ಯ, ಮೂಲಂಗಿ ತೊಗೊಂಬಿಡೋಣ.
ಹೆಂಗಿದೆ ನೋಡಿ ಬಣ್ಣ. ಒಳಗಡೆ ಇರೋದು ಓಕೆ, ಇದು ಚೆನ್ನಾಗಿದೆ ಸವಿತಾ ತಗೋ ಅಂತ ಹೇಳ್ತಾ ಇದೆ ಮುಲ್ಲಂಗಿ. ನೋಡಿದ್ರೆ ಹೇಗಿದೆ ಅಂತ ನಿಮ್ಗಳಿಗೂ ಯಾರ್ಯಾರಿಗೆ ಬೇಕೇಳಿ, ಇಲ್ಲಿಂದ ಪಾರ್ಸೆಲ್ ಕಳಿಸ್ತೀನಿ. ಈ ಕಡೆ ಬೇಡ, ಇದು ಬೇಡ ಬೇಡ ಬೇಡ, ಗಿಡದಲ್ಲಿದೆ ನಮ್ಮ ಗಿಡದಲ್ಲಿ ಸಾಕು. ಸ್ಪ್ರಿಂಗ್ ಆನಿಯನ್ ಮನೆ ಹತ್ರ ಬೆಳೆಸಿದ್ದೀನಿ, ಬೇಡ. ಇವತ್ತು ಇಲ್ಲಿದೇನು ಬೇಕಾಗಿಲ್ಲ ಅನ್ಕೋತೀನಿ, ಇವತ್ತು ಇದಿಷ್ಟು ಸಾಕು, ಮುಂದಕ್ಕೆ ಹೋಗೋಣ ಬನ್ನಿ. ನೋಡ್ತಾ ಇದ್ದೀರಾ ಇಲ್ಲಿ ಮೊಳಕೆ ಬಂದಿರುವಂಥ ಹಸಿರು ಕಾಳು ಈ ಥರದ್ದು ಇಡ್ತಾರೆ. ಇಲ್ಲ ಹೋಗೋಣ ಬನ್ನಿ, ತೆಂಗಿನಕಾಯಿ ಬೇಕು, ತೆಂಗಿನಕಾಯಿ ತೊಗೊಳ್ಳೋಣ. ಮೊನ್ನೆ ತೊಗೊಂಡೋಗಿರೋ ತೆಂಗಿನಕಾಯಿ ಕೊಳ್ತು ಹೋಗಿತ್ತು, ಇವತ್ತು ನೋಡೋಣ. ಅದಕ್ಕೆ ಇವತ್ತು ಬರೀ ಒಂದೇ ಒಂದು ತೊಗೊಂಡೋಗ್ತೀನಿ. ನಾಲ್ಕು ತೊಗೊಂಡೋಗಿದ್ದೆ, ನಾಲ್ಕಲ್ಲೂ ನಾಲ್ಕು ಹೋಗಿತ್ತು. ಇವತ್ತು ತೆಂಗಿನಕಾಯಿ, ನಾಳೆ ಏನೋ ಒಂದು ಸಾರಕ್ಕೆ ಬೇಕೇ ಬೇಕು, ಅದಕ್ಕೆ ತೆಂಗಿನಕಾಯಿ ತೊಗೋತಾ ಇದ್ದೀನಿ. ಇರಲಿ, ಆಯಿತು, ಸಾಕು, ಮನೆಗೆ ಹೋಗೋಣ ಬನ್ನಿ. ಮನೆಗೆ ಹೋದಾಮ್ಲೆ ಸಿಗ್ತೀನಿ ನಿಮಗೆ ಮೆಂತ್ಯ ಸೊಪ್ಪಿಗೆ. ಮತ್ತೆ ವಾಪಸ್ ಬಂದು ಒಂದು ಕಟ್ ತೊಗೊಂಡಿದ್ದೆ, ಸಾಕಾಗಲ್ಲ ಅಂತೇಳಿ ಇನ್ನೊಂದು ಕಟ್ ತೊಗೊಂಡು ಹೋಗ್ತಾ ಇದ್ದೀನಿ. ಎರಡು ಕಟ್ ತೊಗೊಂಡಿದ್ದೀನಿ, ಬನ್ನಿ. ಮನೆಗೆ ಬಂದಿದ್ದಾಯಿತು, ಸಾಮಾನೆಲ್ಲ ಹಾಗೆ ಹೊರಗಡೆ ಇಟ್ಟಿದ್ದೀನಿ, ಅದು ಸ್ವಲ್ಪ ಹೊತ್ತು ಇದಾಗಲಿ. ಇದು ನಾನು ಮುಂಚೆನೆ ಶಾಪಿಂಗ್ ಎಲ್ಲ ಬರೋ ಮುಂಚೆನೆ ದಪ್ಪ ಕಾಬೂಲ್ ಕಳ್ಳೆ ಅಂತೀವಲ್ಲ ಅದನ್ನು ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಚಕ್ ಚಕ್ ಅಂತ ಬೇಗನೆ ಈರುಳ್ಳಿ ಟೊಮೊಟೊ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡ್ಬಿಡೋಣ. ಎರಡು ಬೆಣ್ಣೆ ಫ್ರೂಟ್ ಇದೆ, ಅವಕಾಡು ಇದೆ ಎರಡು, ಅದನ್ನು ತಗೊಳ್ಳೋಣ. ಅಯ್ಯೋ ಅಯ್ಯೋ, ಟೊಮೊಟೊನ ಮೆತ್ತಗೆ ಹಾಕು ಸವಿತಾ. ನನಗೆ ಇದು ಕೇಳ್ಪಟ್ಟೆ, ಭಾರತ ದೇಶದಲ್ಲಿ ಟೊಮೊಟೊ ಬೆಲೆ ಗಗನಗೇರಿದಂತೆ, ಹೌದಾ? ನೋಡಿ ಇವಾಗ ಟೊಮೊಟೊನ ಸ್ವಲ್ಪ ಟೊಮೊಟೊನ ಹಾಕಿದ್ದಕ್ಕೆ ಬೇಜಾರಾಯಿತು, ಯಾಕಂದರೆ ಟೊಮೊಟೊ ಬೆಲೆ ಗಗನಗೇರಿದೆ ಭಾರತ ದೇಶದಲ್ಲಿ ಹುಷಾರಾಗಿ ಅಂತ. ಅಂದರೆ ಇವಾಗ ನಮಗೂ ಸ್ವಲ್ಪ ಜಾಸ್ತಿ ಆಗಿದೆ, ಅಂದರೆ ಒಂದು ಎರಡು ವಾರದ ಹಿಂದೆ ಜಾಸ್ತಿ ಇತ್ತು ಟೊಮೊಟೊ ಬೆಲೆ, ಇವಾಗ ಒಂದು ಸ್ವಲ್ಪ ಒಂದು 50 ಸೆಂಟ್ ಕಡಿಮೆ ಮಾಡಿದ್ದಾರೆ ಇವಾಗ. ಸೊ ನಿಮಗೆ ತೋರಿಸೋದು ಮರ್ತೋದ್ನಲ್ಲ, ಇದು ಕರವಿನ ಸೊಪ್ಪು ಸಿಕ್ತು ನನಗೆ, ಅದು ತೊಗೊಂಬಂದೆ. ಇವಾಗ ಬೇಗ ಬೇಗ ಕಟ್ ಮಾಡ್ಕೊಳ್ಳೋಣ, ಎಷ್ಟು ಹೊಟ್ಟೆ ಕರೀತಾ ಇದೆ ಗೊತ್ತಾ, ತಿನ್ನು ತಿನ್ನು ತಿನ್ನು. ಆ ಬ್ರೆಡ್ ನೋಡಿ ಸುಮ್ಮನೆ ಎಲ್ಲ ಇರೋದಕ್ಕೆ ಆಗೋದಿಲ್ಲ, ಅದಕ್ಕೆ ಇವತ್ತು ರಾತ್ರಿಗೆಲ್ಲ ಅಡುಗೆ ಮಾಡ್ತಾ ಇಲ್ಲ, ಬರೀ ಮಧ್ಯಾಹ್ನಕ್ಕೆ ಮಾತ್ರ ಆ ಬ್ರೆಡ್ ಜೊತೇಲಿ ಸೇವನೆ ಮಾಡೋದಕ್ಕೆ ಇವತ್ತು ಮಾಡ್ತಾ ಇದ್ದೀನಿ. ಇವಾಗ ಸ್ಟೌವ್ ಆನ್ ಮಾಡೋಣ, ಪ್ಯಾನ್ನ ಇಡೋಣ. ಸ್ವಲ್ಪ ಬಿಸಿ ಆಗಲಿ, ಅಷ್ಟೊತ್ತಿಗೆ ಈರುಳ್ಳಿನ ಕಟ್ ಮಾಡ್ಕೊಂಬಿಡೋಣ. ಇದಕ್ಕೇನೇನು ಬೇಕೋ ಅದನ್ನೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೋತೀನಿ. ಹಾಗೆ ಮೆಣಸಿನ್ಕಾಯಿ ಒಂದು 3 ಹಾಕ್ತೀನಿ ಸಾಕು, ಜಾಸ್ತಿ ಏನು ಖಾರ ಬೇಗಡ. ಇವಾಗ ಸಾಸಿವೆ ಹಾಕಿದ್ದೀನಿ, ಚಿಟಪಟ ಚಿಟಪಟ ಅಂತ ಇದೆ. ಕರ್ವೇನ ಸೊಪ್ಪು ಹಾಕ್ತಾ ಇದ್ದೀನಿ ಇವಾಗ, ಜಾಸ್ತಿ ಬೇಕು ಕರ್ವೇನ ಸೊಪ್ಪು. ತಲೆಗೆ ಎಣ್ಣೆಗೆ ಹಾಕೋದಕ್ಕೂ ಯೂಸ್ ಮಾಡಬೇಕು, ಸೇವನೆ ಮಾಡೋದಕ್ಕೂ ಜಾಸ್ತಿ ಕರ್ವೇನ ಸೊಪ್ಪು ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ಕಪ್ಪಗೆ ಬೆಳೆಯುತ್ತೆ. ನೋಡ್ತಾ ಇದ್ದೀರಾ, ಇವಾಗ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿನೂ ಎಲ್ಲನೂ ಹಾಕ್ಬಿಡೋಣ. ಇವಾಗ ಎಲ್ಲನೂ ಮಿಕ್ಸ್ ಮಾಡಿ, ಮೆಣಸಿನ್ಕಾಯಿ ಕರ್ವೇನ ಸೊಪ್ಪು ಹಾಗೆಯೇ ಈರುಳ್ಳಿನ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಈ ರೀತಿಯಲ್ಲಿ. ಸ್ವಲ್ಪ ಅರಶಿನ, ಹಾಗೆ ಸ್ವಲ್ಪ ಅಚ್ಚಕಾರದ ಪುಡಿ, ಯಾಕಂದರೆ ಮೆಣಸಿನ್ಕಾಯಿ 3 ಹಾಕಿದ್ದೀನಲ್ಲ ಅದಕ್ಕೆ ಸ್ವಲ್ಪ ಹಾಕ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಈ ಥರ ಮಾಡ್ಬೇಕಾದ್ರೆ ನಾನು ಟೊಮೊಟೊನ ಯಾವುದೇ ಕಾರಣಕ್ಕೂ ಕಟ್ ಮಾಡಲ್ಲ, ರಸಕ್ಕೆ ಮತ್ತು ಈ ಥರ ಗೊಜ್ಜುಗಳು ಮಾಡಬೇಕಾದ್ರೆ ಈ ರೀತಿಯಲ್ಲಿ ಕೈಯಲ್ಲಿ ಹಿಂಡಿ ಈ ಥರ ಹಾಕ್ತೀನಿ. ಏನೋ ಒಂಥರ ಖುಷಿ ಮತ್ತು ಅದು ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ, ಯಾಕಂದರೆ
ನಮ್ಮ ಅಮ್ಮ ಟೊಮೊಟೊ ಗೊಜ್ಜು ಅದೆಲ್ಲ ಮಾಡಬೇಕಾದ್ರೆ ಈ ಥರ ಅದಕ್ಕೆ ಪರ್ಟಿಕ್ಯುಲರಾಗಿ ಟೊಮೊಟೊಗಳನ್ನ ಹಣ್ಣಾಗಿರೋದು ಎತ್ತಿಡ್ತಾಯಿದ್ರು, ಆ ಥರ ಮಾಡ್ತಾಯಿದ್ರು. ಅದಕ್ಕೆ ನನಗೂ ಅದೇ ಅಭ್ಯಾಸ, ನಾನು ಹಾಗೆ ಮಾಡ್ತೀನಿ. ಇವಾಗ ಎಲ್ಲಾನು ಹಾಕಾಗಿದೆ. ಇವಾಗ ಇನ್ನೇನು ಬೇಕು, ಒಂದು ಸ್ವಲ್ಪ ಸಾಂಬಾರು ಪುಡಿ ಇದೆ ಅಂತ ನೋಡೋಣ ಅಷ್ಟೇ. ಹಾಂ, ಒಂದು ಟೀ ಚಮಚಷ್ಟು, ಒಂದೂವರೆ ಟೀ ಚಮಚಷ್ಟಿದೆ. ಎಲ್ಲಾನು ಹಾಕೋಣ. ನೋಡ್ತಾ ಇದ್ದೀರಾ ಎಲ್ಲ ಮನೆಯಲ್ಲಿರುವಂಥ ಸಾಮಾನುಗಳು, ಬೇಳೆಗಳು, ಪ್ರತಿಯೊಂದು ಖಾಲಿ ಮಾಡ್ತಾ ಇದ್ದೀನಿ. ಎಷ್ಟಾಗುತ್ತೆ ಅಷ್ಟು ಖಾಲಿ ಮಾಡ್ತಾ ಇದ್ದೀನಿ. ಇವಾಗ ಚೆನ್ನಾಗಿದೆ, ನಾ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ತಟ್ಟೆ ಮುಚ್ಚಿ ಇಟ್ಬಿಡ್ತೀನಿ. ಯಾವುದೇ ಕಾರಣಕ್ಕೂ ನೀರೆಲ್ಲ ಏನೂ ಹಾಕಿಲ್ಲ, ಯಾಕಂದರೆ ಈರುಳ್ಳಿನಲ್ಲಿ ಬರುವಂಥ ನೀರು, ಟೊಮೊಟೊದಲ್ಲಿ ಬರುವಂಥ ನೀರು ಸ್ವಲ್ಪ ಹಬೆನಲ್ಲಿ ಚೆನ್ನಾಗಿ ಬೇಯಲಿ ಅಂತೇಳಿ. ಇವಾಗ ಸಲಾಡ್ ಇಲ್ಲ ಅಂದರೆ ಹೇಗೆ ಹೇಳಿ, ಬೇಕೇ ಬೇಕಲ್ವಾ? ಅರೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಸಲಾಡ್ ಅಷ್ಟೇ. ಈರುಳ್ಳಿನ ಕಟ್ ಮಾಡ್ಕೊಂಬಿಡೋಣ. ಇವಾಗ ಟೊಮೊಟೊನ ಕಟ್ ಮಾಡ್ತಾ ಇದ್ದೀನಿ. ಟೊಮೊಟೊ ಒಳಗಡೆ ಇರುತ್ತಲ್ಲ ರಸ, ಹಾಗೆ ಅದೇನು ಬೇಕಾಗಿಲ್ಲ ಈ ಸಲಾಡ್ಗೆ. ಯಾಕಂದರೆ ಇದರಲ್ಲಿ ಏನೋ ಒಂದು ಹಾಕ್ತೀನಿ, ಅದಕ್ಕೆ ಮೆತ್ತಗೆ ಆಗೋದು ಬೇಡ ಅಂತೇಳಿ ಅದರೊಳಗಡೆ ಇರುವಂಥ ಬೀಜಗಳನ್ನೆಲ್ಲ ತೆಗಿತಾ ಇದ್ದೀನಿ. ಇವಾಗ ಈರುಳ್ಳಿ, ಟೊಮೊಟೊ, ಇನ್ನೊಂದು ಸ್ವಲ್ಪ ಟೊಮೊಟೊನ. ಇವಾಗ ನೋಡಿ, ನೋಡಿದ್ರ ಅಬೆನಲ್ಲಿ ಬರುವಂಥ ನೀರು ಟೊಮೊಟೊದಲ್ಲಿರೋದು. ಇವಾಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದ ಆಮೇಲೆ ಸ್ವಲ್ಪ ನೀರನ್ನ ಯೂಸ್ ಮಾಡ್ತೀನಿ. ನೋಡಿ, ಇವಾಗ ಏನು ಬೇಸ್ ಇಟ್ಕೊಂಡಿದ್ನಲ್ಲ ಕಾಬೂಲ್ ಕಡಲೆ, ಅದನ್ನು ಹಾಕ್ತಾ ಇದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ, ತುಂಬ ಏನೂ ಹಾಕಲ್ಲ. ಯಾಕಂದರೆ ಇದು ಗೊಜ್ಜುಗಿಂತ ಇನ್ನೊಂದು ಸ್ವಲ್ಪ ಇದಾಗಿರೋ ಥರನೇ ಮಾಡ್ಕೋತೀನಿ, ಯಾಕಂದರೆ ಬ್ರೆಡ್ ಇದೆಲ್ಲ ಅದಕ್ಕೇನೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ಇನ್ನೂ ಸ್ವಲ್ಪ ನೀರು ಬೇಕು ಅನಿಸ್ತು, ಅದಕ್ಕೆ ನೀರನ್ನ ಹಾಕಿದ್ದೀನಿ. ಇವಾಗ ಈ ರೀತಿಯಲ್ಲಿ ಎಲ್ಲನೂ ಕ್ಲೀನಾಗಿ ಮಿಕ್ಸ್ ಮಾಡಿ ಇವಾಗ ತಟ್ಟೆನ ಮುಚ್ಚಿ ಇಟ್ಬಿಡೋಣ. ಅಷ್ಟೊತ್ತಿಗೆ ನಮ್ಮ ಸಲಾಡ್ಗೆ ಏನೇನು ಬೇಕೋ ಅದನ್ನ ರೆಡಿ ಮಾಡ್ಕೊಳ್ಳೋಣ. ಎರಡು ಅವಕಾಡೋ ಇದೆ ಅಂತ ಹೇಳಿದ್ನಲ್ಲ, ನೋಡೋಣ. ನೆನ್ನೆ ಕಟ್ ಮಾಡಿದ್ದು ತುಂಬ ಚೆನ್ನಾಗಿತ್ತು. ನೋಡಿದ್ರ ಈ ರೀತಿಯಲ್ಲಿ ಕೆಲವೊಮ್ಮೆ ಹಣ್ಣುಗಳಲ್ಲೂ ಏನು ಗೊತ್ತಾಗಲ್ಲ. ನೋಡಿ, ಮೇಲೆ ನೋಡಿದಾಗ ಚೆನ್ನಾಗಿರುತ್ತೆ, ಒಳಗಡೆ ನೋಡಿದ್ರೆ ಹೀಗಿರುತ್ತೆ. ಇರಲಿ, ಪರವಾಗಿಲ್ಲ, ಇದು ಪ್ರಕೃತಿಯಿಂದ ಬರೋದು, ಏನು ಮಾಡೋದಕ್ಕೂ ಆಗಲ್ಲ. ಅವಕಾಡೋ ಎರಡು ಕೆಟ್ಟೋಗಿದೆ. ಇವಾಗ ಸೌತೆಕಾಯಿ ಸಣ್ಣ ಸಣ್ಣವಾಗಿ ಕಟ್ ಮಾಡ್ಕೊಂಬಿಡ್ತೀನಿ ಸೌತೆಕಾಯಿನ. ಇವಾಗ ಸ್ವಲ್ಪ ರುಚಿಗೆ ಕೊತ್ತಂಬರಿ. ನೋಡಿದ್ರ ಕೊತ್ತಂಬರಿ, ಮೆಣಸಿನ್ಕಾಯಿ ಸ್ವಲ್ಪ, ಮೆಣಸಿನ್ಕಾಯಿ ಅಂತೀನಿ, ಟೊಮೊಟೊ, ಮತ್ತು ಈ ಅಚ್ಚು ಖಾರದ ಪುಡಿ ಅಲ್ವಾ, ಸ್ವಲ್ಪ ನಾನು ರೋಸ್ಟ್ ಮಾಡಿ ಇಟ್ಟಿರ್ತೀನಿ. ಯಾಕಂದರೆ ಅಚ್ಚು ಖಾರದ ಪುಡಿನ ಹಾಗೆ ನಾವು ಡೈರೆಕ್ಟಾಗಿ ಸೇವನೆ ಮಾಡ್ಬಾರ್ದು. ಅದರಲ್ಲೇ ಮೆಣಸಿನ್ಕಾಯಿ ಹುರ್ಕೊಂಡಿರ್ತೀನಿ ನೋಡಿ, ಆ ಸಮಯ ಆದಮೇಲೆ ಅಥವಾ ಪೌಡರ್ ಇದ್ದರೆ ನಾನು ಸ್ವಲ್ಪ ಲೈಟಾಗಿ ಹುರಿದು ಇಟ್ಟಿರ್ತೀನಿ, ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ್ದೀನಿ ಅದರಲ್ಲಿ. ಇವಾಗ ನೋಡಿ ಹೇಗಿದೆ ಅಂತ ನೋಡಿ, ನೋಡ್ತಾ ಇದ್ದೀರಾ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗಲೇ ತಡ್ಕೊಳಕ್ಕಾಗಲ್ಲ, ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ, ಮತ್ತು ಹೊಟ್ಟೆ ತಾಳ ಜಾಸ್ತಿ. ನೋಡಿ ಇವಾಗ ನೋಡೋಣ ಎಷ್ಟು ಮಟ್ಟಿಗೆ ರೆಡಿ ಆಗಿದೆ ಏನು ಅಂತ ನೋಡೋಣ. ಸೂಪರಾಗಿ ರೆಡಿ ಆಗಿದೆ ಇವಾಗ. ಏನು ಹೇಳಿ, ಇವಾಗ ಕೊತ್ತಂಬರಿ, ಕೊತ್ತಂಬರಿ ಇಲ್ದಿರ ಇದ್ದರೆ ಹೇಗೆ ಹೇಳಿ. ಕೊತ್ತಂಬರಿನ ಕಟ್ ಮಾಡಿ ಕ್ಲೀನಾಗಿ ಹಾಕ್ತಾ ಇದ್ದೀನಿ. ಇವಾಗ ನಮಗೆ ಗೊಜ್ಜು ರೆಡಿ ಆಗಿದೆ. ಇದನ್ನು ಪಕ್ಕದಲ್ಲಿ ಎತ್ತಿಟ್ಕೊಂಬಿಡ್ತೀನಿ. ಇರಿ, ಇದನ್ನು ಕ್ಲೀನಾಗಿ ಕಟ್ ಮಾಡಿ ಇವಾಗ ಎತ್ತಿಟ್ಟಿದ್ದಾಯಿತು. ಇವಾಗ ಏನು ಹೇಳಿ, ಹುಳಿಕಾಳ ಹಪ್ಪಳ. ಹೌದು, ಅಡುಗೆ ಊಟ ಮಾಡಬೇಕಾದ್ರೆ ಇವತ್ತು ನಮ್ಮ ಸಲಾಡ್ಗೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ, ಸ್ವಲ್ಪ ಇದು, ಮತ್ತು ಇವಾಗ ಈ ಹುಳಿ ಕಳಪ್ಲ. ಆಹಾ, ಹೇಗಿರುತ್ತೆ ಗೊತ್ತಾ, ಬಾಯಲ್ಲೆಲ್ಲ ಹುಳಿ, ಆ ಹುಳಿ ಕಳ್ ವಾಸನೆ ಗಮನ ಹೇಳೋದಕ್ಕೆ ಆಗಲ್ಲ ಬಿಡಿ.
ಇರಿ, ಈ ಥರ ಎರಡು ಅಥವಾ ಮೂರು ಹಪ್ಪಳನ ಸುಟ್ಕೊಂಬಿಡ್ತೀನಿ. ನೋಡ್ತಾ ಇದ್ದೀರಾ, ನಮ್ಮ ಕಾಬೂಲ್ ಕಳೆ ಕಳೆದು ರೆಡಿಯಾಗಿದೆ. ಇವಾಗ ಬ್ರೆಡ್ಡು ಯಾವುದೇ ಕಾರಣಕ್ಕೂ ಬಿಸಿ ಎಲ್ಲ ಮಾಡಲ್ಲ ನಾನು, ಯಾಕಂದರೆ ಅದೊಂಥರ ನನಗೆ ಕ್ರಂಚಿಯಾಗಿರುತ್ತೆ, ಅದೊಂಥರ ಟೇಸ್ಟಾಗಿರುತ್ತೆ. ಇವಾಗ ನಮ್ಮದು ಹುಳಿ ಕಾಳು ಸಲಾಡು ರೆಡಿಯಾಗಿದೆ, ಮತ್ತು ಕಾಬೂಲ್ ಕಳೆದು ಗೊಜ್ಜು ಮಾಡಿಟ್ಟಿದ್ದೀನಿ. ಇವಾಗ ಬ್ರೆಡ್ಡು ಕಟ್ ಮಾಡ್ತಾ ಇದ್ದೀನಿ. ಇವಾಗ ಏನು ಸಮಯ ಹೇಳಿ, ತಿನ್ನುವಂಥ ಸಮಯ. ಇವಾಗ ಇದು ಫ್ರೈಡ್ ಆನಿಯನ್ ಅಂತೀವಿ ನೋಡಿ, ಅಂದರೆ ಈರುಳ್ಳಿನ ಎಣ್ಣೆನಲ್ಲಿ ಹಾಕಿ ಕರೆದಿರ್ತಾರಲ್ಲ, ಅದನ್ನು ಬಳಕೆ ಮಾಡ್ತಾ ಇದ್ದೀನಿ. ಅದು ಬೇಕಾಗಿಲ್ಲ, ಆದರೆ ಯಾವಾಗಲೂ ಕಳೆ ಬೀಜ ಉರಿದಿರೋದು ಹಾಕ್ತೀನಿ. ಆದರೆ ಇವತ್ತು ಹೊಟ್ಟೆ ತಾಳ ಆಗ್ತಾ ಇದೆ, ಟೈಮ್ ಇರಲಿಲ್ಲ, ಅದಕ್ಕೆ ಇದನ್ನು ಹಾಕ್ತಾ ಇದ್ದೀನಿ. ಇವಾಗ ನೀವು ನೋಡ್ಬೋದು ಹುಳಿ ಕಾಳು ಹಪ್ಪಳನ ಸ್ವಲ್ಪ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೀನಿ. ಆಹಾ, ಇವಾಗ ಟೇಸ್ಟ್ ಮಾಡುವಂಥ ಸಮಯ. ಬಿಸಿ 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 ಆಗಿದೆ. ಯಾಕೆ ಇವತ್ತು ಇಷ್ಟೊಂದು ಹೊಟ್ಟೆ ಹಸಿವು ಆಗ್ತಿತ್ತು ಅಂದರೆ, ಬೆಳಿಗ್ಗೆ ನಾನು ಸ್ಮೂತಿ ಮಾಡಿರಲಿಲ್ಲ. ಯಾಕೆಂತಂದರೆ ನಾನು ಮಳೆ ಬರ್ತಿತ್ತಲ್ಲ, ಆಚೆನೆ ಕುತ್ಕೊಂಡಿದ್ದೆ ನೋಡ್ಕೊಂಡು ಅದನ್ನು, ಅದರಿಂದಲೇ ಇವತ್ತು ಇಷ್ಟೊಂದು ಹೊಟ್ಟೆ ಹಸಿವು. ಅದರಲ್ಲೂ ಈ ಬ್ರೆಡ್ನ ತಿಂತಾ ಇದ್ದೀನಿ ಅಂತಂದಿದ್ದಕ್ಕೆ ಸ್ವಲ್ಪ ಹೊಟ್ಟೆನ ಖಾಲಿ ಇಟ್ಕೊಂಡಿದ್ದೆ. ತುಂಬ ತುಂಬ ಅದ್ಭುತವಾಗಿದೆ ಕಾಬೂಲ್ ಕಳ್ಳೆ ಮತ್ತು ಈ ಬ್ರೆಡ್ಡು, ಮತ್ತು ಇವಾಗ ಸಲಾಡು ಅಂದರೆ ಹುಳಿ ಕಲ್ ಸಲಾಡ್ನು ಟ್ರೈ ಮಾಡ್ತೀನಿ. ಅದಂತೂ ಹೇಳಂಗೆ ಇಲ್ಲ ಬಿಡಿ, ಸೂಪರಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ಶಾಪಿಂಗ್ ಕರ್ಕೊಂಡು ಹೋಗಿದ್ದೆ ನಿಮ್ಮನ್ನ, ಹಾಗೆ ಮಧ್ಯಾಹ್ನಕ್ಕೆ ಕಾಬೂಲ್ ಕಳ್ಳೆದು ಗೊಜ್ಜುನೂ ಮಾಡಿದ್ದೀನಿ, ಮತ್ತು ಇವಾಗ ಸಲಾಡ್ ಸೇವನೆ ಮಾಡ್ತಾಯಿದ್ದೀನಿ. ನನಗನ್ಸುತ್ತೆ ಇವತ್ತು ಅಷ್ಟೇ, ಯಾಕಂದರೆ ಸಂಜೆಗೆ ಲೇಟಾಗಿ ಅಡುಗೆ ಮಾಡ್ತೀನಿ. ಸೂಪರಾಗಿದೆ, ಟೇಸ್ಟ್ ಅಂತೂ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ನೀವೇನು ಮಾಡ್ಬೇಕು ಹೇಳಿ ದಯವಿಟ್ಟು. ನಿಮಗೇನಾದ್ರೂ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಇದ್ದರೆ ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆಯಲ್ಲಿ ಆದಷ್ಟು ಬೇಗ ಬರ್ತೀನಿ ಸ್ನೇಹಿತರೆ. ಆ ಮರ್ತೋದೆ, ನೀವೇನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ ನಿಮ್ಮ ಪ್ರೀತಿ ಸವಿತಾ ಮಾಡುವ ನಮಸ್ಕಾರಗಳು ಸ್ನೇಹಿತರೆ.